ಪಟ್ಟಾಭಿಷೇಕ ಆಯಿತು, ಪಂಚಾಮೃತಾಭಿಷೇಕ ಆಯಿತು, ಅದು ರಾಯರಿಗೆ ಇಷ್ಟ ಆಯಿತೋ ಬಿಟ್ಟಿತೋ ಗೊತ್ತಿಲ್ಲ. ನಾಗದಂಬಿಕೆಯರ ಪ್ರವಚನ ಅಂತೂ ರಾಯರಿಗೆ ತುಂಬ ಇಷ್ಟ ಆಗಿತ್ತು, ತುಂಬ ಸ್ವಾದಿಷ್ಟವಾಗಿತ್ತು. ಒಂದು ರೀತಿಯಲ್ಲಿ ಪೀಠಿಗೆಯ ರೂಪದಲ್ಲಿ ಈ ವೇದಾಂತ ಚಿಂತನೆಯ ಬಗ್ಗೆ, ರಾಯರ ಕೊಡುಗೆಯ ಬಗ್ಗೆ ಒಳ್ಳೆಯ ವಿಶ್ಲೇಷಣೆ ನೀಡಿದರು. ರಾಯರ ತನಕದ ಅಧ್ಯಯನ, ರಾಯರ ಅಧ್ಯಯನದ ಕ್ರಮ ನಮ್ಮ ಮುಂದೆ ಪ್ರಸ್ತುತಪಡಿಸಿ, ರಾಯರ ವಾಕ್ಯಗಳನ್ನು ನಮ್ಮ ಮುಂದೆ ಜೋಡಿಸಿ, ಆ ಭಾವದೀಪದ ಭಾವವನ್ನು ನಮ್ಮ ಹೃದಯದಲ್ಲಿ ಮತ್ತೆ ಉರಿಸುವ ಕೆಲಸ ಅದು ನಾಗಸಂಪಿಗೆಯವರು ಮಾಡಿದ್ದಾರೆ. ಅವರಿಂದ ಇಂತಹ ಪಾಠ ಪ್ರವಚನಗಳು ತಾನು ಮಾಡುವುದು ಅಷ್ಟೇ ಅಲ್ಲದೆ ವಿದ್ವಾಂಸರಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿಸುವ ದೊಡ್ಡ ಸಾಧಕರು ಇತ್ತೀಚೆಗೆ ಪಂಡರಾಪುರದಲ್ಲಿ, ತ್ರಿವೇಂದ್ರಂನಲ್ಲಿ ಎಷ್ಟೆಷ್ಟು ಪುಣ್ಯಕ್ಷೇತ್ರಗಳಿವೆ, ಅಲ್ಲಿ ಗುಪ್ತವಾಗಿ ಸಾಧನೆ ಮಾಡುವ ಅಂತರಂಗ ಸಾಧಕರು ನಾಗಸಂಪಿಗೆಯವರು ಅಂತ ನಾನು ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ. ಅವರಿಂದ ಇಂತಹ ಸಾಧನೆಗಳು ನಿರಂತರ ನಡೆಯಲಿ ಅಂತ ಹೇಳ್ತಾ, ಜಯಂತಿಯ ಈ ಪರ್ವಕಾಲದಲ್ಲಿ ರಾಯರ ಗ್ರಂಥದ ಒಂದು ಚಿಂತನೆ, ರಾಯರು ಅಭಿಷೇಕ ಆಗಿದೆ, ಅದರ ಉದ್ವಾರ್ಚನೆಗೆ ಹೋಗಿದ್ದಾರೆ. ಎಷ್ಟು ಹೊತ್ತು ಸ್ವಾಮಿಯರು ಉಪನ್ಯಾಸ ಮಾಡ್ತಾರೆ ಅಂತ ತಲೆಬಿಸಿ ಮಾಡಬೇಡಿ. ಆದರೆ ಈ ಉಪನ್ಯಾಸ ನಿಮಗಿದು ಅನಿವಾರ್ಯ. ಯಾಕೆ ಅಂತಂದರೆ ರಾಯರು ಉದ್ವಾರ್ಚನೆ ಸ್ನಾನ ಮಾಡದೆ ಇಲ್ಲಿ ಬಾರದೆ ಹೋದರೆ ಪುಷ್ಪಯಾಗ ಆಗುವುದಿಲ್ಲ, ಪುಷ್ಪಯಾಗ ಆಗದೆ ಹೋದರೆ ರಾಮದೇವರಿಗೆ ಮಹಾಪೂಜೆ ಆಗುವುದಿಲ್ಲ, ಮಹಾಪೂಜೆ ಆಗದಿದ್ದರೆ ನಿಮಗೆ ತೀರ್ಥ ಸಿಗುವುದಿಲ್ಲ, ತೀರ್ಥ ಕೊಡದೆ ಹೋದರೆ ಹೊಟ್ಟೆಗೆ ಹಿಟ್ಟು ಸಿಗುವುದಿಲ್ಲ. ಅದರಲ್ಲಿ ಇದಿಷ್ಟು ನಿಮಗೆ ಅನಿವಾರ್ಯವಾಗಿರ್ತಕ್ಕಂಥದ್ದು ಕೇಳಲೇಬೇಕಾದ ಒಂದು ಶ್ಲೋಕ, ತಾತ್ಪರ್ಯ ನಿರ್ಣಯದ ಭಾವಸಂಗ್ರಹದ ರಾಯರದೇ ಶ್ಲೋಕ ಒಂದು. ಅಂದರೆ ರಾಯರದು ಪವಾಡ ಆ ಗ್ರಂಥದಲ್ಲಿ ಹೇಗಿದೆ ಅಂತ ಒಂದೆರಡು ಮಾತು ನಿಮ್ಮ ಉದಾಹರಣೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ತ್ಯಕ್ತ್ವಾ ರಾಜ್ಯಂ ಇತೋ ವನಂ ವಚನತೋ ಮಾತುಶ್ಚ ಕಲಕ
ಐಷಾರಾಮವಾಗಿರ್ತಾನೆ. ಎಲ್ಲ ಸಾಧನೆ ಎಲ್ಲ ನಮಗೆ ಹೇಳೋದು ಅಂದ್ರೆ ವೈರಾಗ್ಯ ಬೇಕು ವೈರಾಗ್ಯ ಬೇಕು ಅಂತ ನಮಗೆ ಉಪದೇಶ ಮಾಡ್ತಾನೆ. ದೇವರು ಮಾತ್ರ ಆರಾಮವಾಗಿ ಇರ್ತಾನೆ. ಅದಕ್ಕೆ ನಾಯರು ಹೇಳ್ತಾರೆ, ದೇವರು ಅಷ್ಟೇ, ನಮ್ಮಿಂದ ಸಾಧನೆ ಆಗಬೇಕು, ನಮಗೂ ವೈರಾಗ್ಯ ಬೇಕು. ರಾಜ್ಯ ಅಯೋಧ್ಯೆ, ಯಾವ ಕೊರತೆನೂ ಇರಲಿಲ್ಲ ಅಯೋಧ್ಯೆಯಲ್ಲಿ, ಸಮೃದ್ಧವಾದ ಅಯೋಧ್ಯೆ. ಅಸ್ತಮಾನ ಮಾಡಿದ್ರು ಅಂದ್ರೆ ಆಶ್ಚರ್ಯ ಆಗುವುದಿಲ್ಲ, ಯಾಕಂದ್ರೆ ದುಡ್ಡೇ ಇಲ್ಲ ಅಲ್ಲಿ, ಸಮೃದ್ಧಿಯೇ ಇಲ್ಲ. ಆದರೆ ಅಯೋಧ್ಯೆ ಸಿಂಹಾಸನ ಹಾಗಲ್ಲ, ಅದನ್ನು ಎಷ್ಟು ತೋರ್ತೇವೆ ಅಷ್ಟು ಉಮ್ಮಳಿಸಿ ಬರತಕ್ಕಂತಹ ರಾಜ್ಯ ಬರಿದಾಗದೇ ಇದ್ದ ರಾಜ್ಯವನ್ನು ರಾಮಚಂದ್ರ ಸೇರಿದ. ವನಂ ಇತಃ, ವನವನ್ನು ರಾಮಚಂದ್ರ ಪ್ರವೇಶ ಮಾಡಿದ ಅಂತ ಹೇಳ್ತಾರೆ. ಯಾಕೆ ವನವನ್ನು ಪ್ರವೇಶ ಮಾಡಿದ? ಮಾತುಶ್ಚ ವಚನತಃ, ತಾಯಿಯ ಮಾತಿಗೆ ಅನುಗುಣವಾಗಿ ರಾಮಚಂದ್ರ ಕಾಡಿಗೆ ಪ್ರವೇಶ ಮಾಡಿದ. ನೋಡಿ ರಾಯರ ಹೃದಯವಂತಿಕೆ ನೋಡಿ. ನಿಜವಾಗಿ ಆ ತಾಯಿಯ ಮಾತಲ್ಲ, ಇದು ಕೈಕೇಯಿಯ ಮಾತು ಅಲ್ಲ. ಇದು ಕೈಕೇಯಿ ರಾಮೇವ ಭರತೇವಾಹಂ ವಿಶೇಷಂ ನೋಪಲಕ್ಷ್ಯೇ ಅಂತ ಹೇಳಿದ ದೊಡ್ಡ ತಾಯಿಯವಳು. ಅದು ಮಾತುಶ್ಚ ಅಂದ್ರೆ ಏನಿದು? ರಾಯರು ಇದನ್ನು ಸಮ್ಮುಗ್ಧವಾಗಿ ಬರೀತಾರೆ, ಎರಡೂ ಅರ್ಥ ಬರುವ ಹಾಗೆ ಬರೀತಾರೆ. ವಚನತೋ ಮಾತುಶ್ಚ ಅಂತ ಅದು ಎರಡು ರೀತಿ ಹೇಳ್ಬೋದು, ಮಾತುಶ್ಚ ಅಮಾತುಶ್ಚ. ತಾಯಿಯೂ ಹೌದು, ಅಮಾತುಶ್ಚ ತಾಯಿ ಅಲ್ಲ ಹಾಗೂ ಹೇಳ್ಬೋದು. ಅಂದ್ರೆ ರಾಮಚಂದ್ರ ಕಾಡಿಗೆ ಹೋಗಲಿಕ್ಕೆ ಮುಖ್ಯ ಕಾರಣ ಕೈಕೇಯಿ ಅಲ್ಲ, ಕೈಕೇಯಿಯ ಒಳಗೆ ಪ್ರವೇಶ ಮಾಡಿದ ನಿಕೃತಿ, ಅಥವಾ ಕೈಕೇಯಿಯ ಜೊತೆಗಿರ್ತಕ್ಕ ಪಾಕಿಸ್ತಾನದಿಂದ ಜೊತೆಗೆ ಮದುವೆ ಆಗುವಾಗ ಬಂದಿರತಕ್ಕಂತಹ ಮಂತರೆ ಅವತ್ತಿನಿಂದ ಪಾಕಿಸ್ತಾನದ ತುಂಬ ಸಮಸ್ಯೆ ಯಾವಾಗಲೂ ಇದ್ದದ್ದು ಕೇಕೇಯದಿಂದ. ಮಂತರೆಯ ಸುದ್ದಿ ಗೆಲ್ದ್ರೆ ಹೀಗಾಗುತ್ತೆ ನೋಡಿ. ಅಮಾತುಶ್ಚ ಅಂತ ಹೇಳ್ತಾರೆ, ತಾಯಿ ತಾಯಿಯ ಮಾತು ಅಲ್ಲ, ಅಮಾತುಶ್ಚ ಅಂತ. ಅಮಾತು ಅಂದ್ರೆ ತಾಯಿಯ ಭಾವ ಇಲ್ಲದಿದ್ದು, ಅದು ವಿರುದ್ಧವಾದ ಅರ್ಥವನ್ನು ಕೊಡುವ ಶಬ್ದ ಆ ಎಂಬಂತಹದ್ದು. ಅಂದ್ರೆ ಮಾತೃತ್ವ ಇಲ್ಲದೆ ಇದ್ದ, ಹೃದಯವಂತಿಕೆ ಇಲ್ಲದೆ ಇರತಕ್ಕ, ಸ್ತ್ರೀತ್ವನೇ ಇಲ್ಲದೆ ಇರತಕ್ಕ ಒಂದು ರೀತಿ ಮಹಾಪಾಪಿನಿಯಾದ ಮಂತರೆ ಅನ್ನುವ ಶಬ್ದ. ಹಾಗಾಗಿ ಅಮಾತುಶ್ಚ ವಚನತಃ, ಮಾತೃತ್ವ ಇಲ್ಲದೆ ಇರತಕ್ಕ ಮಂತರೆಯ ವಚನದಿಂದ. ರಾಯರು ಕೆಟ್ಟವರ ಹೆಸರು ಹೇಳಬಾರದು ಅಂತ ಹೇಳಲಿಲ್ಲ, ಕೈ ಹೇಳಬೋದಿತ್ತು ಮಂತರೆಯ ಮಾತಿನಿಂದ ಅಂತ ಹೇಳ್ಬೋದಿತ್ತು. ಅಮಾತುಶ್ಚ ಅಂತ ಅಷ್ಟರಿಂದಲೇ ಅದನ್ನು ಸಂಗ್ರಹ ಮಾಡಿ ತಾಯಿಗೆ ವಿರೋಧಿನಿಯಾದ ಮಂತರೆಯ ಮಾತಿನಿಂದ ರಾಮಚಂದ್ರ ವನಂ ಗತಃ, ಕಾಡಿಗೆ ಪ್ರವೇಶ ಮಾಡಿದ. ಕಾಡು ಅಂದ್ರೆ ಎರಡೂ ಇಟ್ಟುಕೊಳ್ಬೇಕು, ಅಂಧಕಾರದಲ್ಲೂ ಇಟ್ಟುಕೊಳ್ಬೇಕು,
ಅನಂಗತ ಅಂದ್ರೆ ಚಿತ್ರಕೂಟವನ್ನು ಪ್ರವೇಶ ಮಾಡಿದ ಆಗದೆಯನ್ನು ಹೇಳಬೇಕಂತೆ. ಅದನ್ನು ಎರಡನ್ನೂ ತಯಾರಿಸಿ ಒಂದು ಅಂಶ ಇದರಲ್ಲಿ ಅಯೋಧ್ಯಾಕಾಂಡದ ಕಥೆಯನ್ನು ಹೇಳುವಾಗ ಆಚಾರ್ಯರು ಅದನ್ನು ನಿರೂಪಣೆ ಮಾಡ್ತಾರೆ. ಬಹಳ ಮುಖ್ಯವಾದ ಅಂಶ ಪಾದುಕಾ ಪ್ರಧಾನ. ಪಾದುಕೆಯನ್ನು ಕೊಟ್ಟ ರಾಮನ ಪಾದುಕೆಯನ್ನು ಭರತ ಹಿಡ್ಕೊಂಡು ಹೋದ. ಆ ಕಥೆಯನ್ನು ರಾಯರು ಇಲ್ಲಿ ಹೇಳುವುದಿಲ್ಲ. ರಾಮಚರಿತ್ರ ಮಂದಿರದಲ್ಲಿ ಹೇಳ್ತಾರೆ ಸೇ ಪಾದುಕೆಯ ತತ್ವ. ಇಲ್ಲಿ ಹೇಳಲಿಲ್ಲ. ಹೇಳಲಿಲ್ಲ ಅಂದ್ರೆ ಬಿಟ್ಟಿದ್ದಾರೆ ಅಲ್ಲ, ತಾತ್ಪರ್ಯ ಇದು ಸಂಗ್ರಹ ಇದು ಹೇಳಲೇಬೇಕಾಗಿರ್ತಕ್ಕಂಥದ್ದು. ಅದನ್ನು ಯಾಕೆ ಹೇಳಲಿಲ್ಲ ಅಂದ್ರೆ ಆ ಪ್ರಶ್ನೆ ಮಾಡಬೇಡಿ, ರಾಯರು ಹೇಳಿದ್ದಾರೆ ಇದರಲ್ಲಿ. ನಾವು ಅದನ್ನು ಗಮನಿಸಬೇಕಾಗಿರ್ತಕ್ಕಂಥದ್ದು ಹೇಗೆ ಹೇಳ್ತಾರೆ ಅಂತಂದ್ರೆ ಭರತ ಬಂದ ಅದರ ಕಥೆಯನ್ನು ನಾವು ಇಟ್ಟುಕೊಳ್ಬೇಕು. ರಾಮ ವನಂಬಿತ ಚಿತ್ರಕೂಟಕ್ಕೆ ರಾಮಚಂದ್ರ ಬಂದ. ವನ ಅಂದ್ರೆ ಚಿತ್ರಕೂಟ ಅಂತ ಇಟ್ಟುಕೊಳ್ಳಿ. ವನಂ ಇತಃ ಚಿತ್ರಕೂಟಕ್ಕೆ ರಾಮಚಂದ್ರ ಪ್ರವೇಶ ಮಾಡಿದ. ಯಾವಾಗ ರಾಮಚಂದ್ರ ಅಲ್ಲಿಗೆ ಬಂದ ಆವಾಗ ಅಲ್ಲಿಗೆ ಭರತನೂ ಬಂದ. ಅದನ್ನು ಇಟ್ಕೊಳ್ಬೇಕು ನಾನು. ಭರತ ಒಂದು ರೀತಿಯಲ್ಲಿ ಅಯೋಧ್ಯೆಯ ರಕ್ಷಣೆಯ ಭಾರವನ್ನು ಹೊತ್ತವ. ವಸಿಷ್ಠರು ಅವನ ತಲೆ ಮೇಲೆ ಇಟ್ಟಿದ್ದಾರೆ. ಹಾಗಾಗಿ ಭರತ ಬಂದ ಅದನ್ನು ಇಟ್ಕೊಳ್ಬೇಕಾದ್ರೆ ಇಲ್ಲಿ ಇತೋ ವನಂ ಇದೆ. ಆ ವನ ಶಬ್ದಕ್ಕೆ ಇತೋ ಅವನಂತ ಮಾಡಿದರೆ ಅವನಂ ಇತಃ ಅಂತ ಮಾಡಿದರೆ ಅವನ ಅಂದ್ರೆ ಜಗತ್ತನ್ನು ರಕ್ಷಣೆ ಮಾಡುವವ. ಅಯೋಧ್ಯೆಯ ರಕ್ಷಣೆಯ ಭಾರವನ್ನು ಹೊತ್ತ ಅವನಂ ಇತಃ ಭರತನನ್ನು ರಾಮಚಂದ್ರ ಬಂದಿದ. ಅಂದ್ರೆ ಭರತ ರಾಮ ಇದ್ದಲ್ಲಿಗೆ ಬಂದ. ಭರತ ಬಂದ್ರೆ ರಾಮನ ಹತ್ರ ಭರತ ಬರ್ತಾನೆ. ಲಕ್ಷ್ಮಣನಿಗೆ ಸ್ವಲ್ಪ ಮುಜುಗರನೇ ಆಗಿತ್ತು. ಆದ್ರೆ ಭರತ ರಾಮನ ಹತ್ರ ಬಂದ್ರೆ ರಾಮಚಂದ್ರ ಎಷ್ಟು ಪ್ರೀತಿಯಿಂದ ಆ ಭರತನನ್ನು ಸೇರಿಸಿಕೊಳ್ತಾನೆ. ಒಳ್ಳೆಯ ಮಾತು ರಾಮ ಮತ್ತೆ ಭರತ ಅಣ್ಣದ ಹೇಗಿರಬೇಕು ಅನ್ನುವ ಭಾವ ಈ ಘಟ್ಟದಲ್ಲಿ ನಾವು ನೋಡ್ತೀವಿ. ಚಿತ್ರಕೂಟಕ್ಕೆ ಹೋದ್ರೆ ಇವತ್ತೂ ಕೂಡ ಒಂದು ಜಾಗ ಇದೆ, ಭರತ ಮಿಲಾಪ್ ಅಂತ ಅದನ್ನು ಕರೀತಾರೆ. ಭರತನ ಜೊತೆಗೆ ಯಾತ್ರೆಗೆ ಹೋಗುವವರು ಚಿತ್ರಕೂಟಕ್ಕೆ ಹೋಗುವುದಿಲ್ಲ. ಹೋಗಬೇಕಾಗಿರ್ತಕ್ಕಂತಹ ಜಾಗ ಚಿತ್ರಕೂಟ. ವಿಶೇಷವಾಗಿ ಅಣ್ಣದಮ್ಮಂದಿರಲ್ಲಿ ಎಲ್ಲಾದರೂ ಜಗಳ ಇದ್ರೆ ಖಂಡಿತ ಆ ಜಾಗಕ್ಕೆ ಹೋಗಿ ಅಣ್ಣದಮ್ಮಂದಿರ ಜಗಳ ಅದು ಪರಿವರ್ತನೆ ಆಗಿ ಕೋರ್ಟ್ ಇಲ್ಲದೇ ಪರಿವರ್ತನೆ ಆಗಿ ಆರಾಮು ಆಗತಕ್ಕಂತಹ ಜಾಗ ಅದು ಭರತ ಮಿಲಾಪ ಅನ್ನುವ ಜಾಗ ಚಿತ್ರಕೂಟದಲ್ಲಿ ಇನ್ನೂ ಇದೆ. ಭರತ ಅಲ್ಲಿ ಬರ್ತಾನೆ. ಬಂದ ಅಲ್ಲಿ ರಾಮಚಂದ್ರ ಬರುವುದಿಲ್ಲ ಹೇಳ್ತಾನೆ. ರಾಜ್ಯಂ ತೆಗೆತ್ವ ಭರತ ಬರಬೇಕು ಅಂತ ಒತ್ತಾಯ ಮಾಡ್ತಾನೆ. ಕೊನೆಗೆ ಭರತನಿಗೆ ಪಾದುಕೆಯನ್ನು ಕೊಡ್ತಾನೆ. ಅದನ್ನು ಹೇಳ್ತಾರೆ ಅವನಂ ಇತಃ ಅಂತ. ಅವನ ಅಂದರೆ ಅದು ಪಾದುಕೆ ಅಂತ ಅರ್ಥ. ತೆಕ್ತ್ವ ರಾಜ್ಯಂ ಇತೋ ವನಂ ಅಂತಂದರೆ